ಸೊ ವಾಸ್ತುಫಲದಲ್ಲಿ ನಾವು ಆಗ್ನೇಯ ದಿಕ್ಕು ಬಗ್ಗೆ ಮಾತಾಡಬೇಕು. ಸೊ ಪೂರ್ವಕ್ಕೆ ಬಲಗಡೆಗೆ ಬಂದರೆ ಆಗ್ನೇಯ, ಪೂರ್ವಕ್ಕೆ ಎಡಗಡೆ ಹೋದರೆ ಈಶಾನ್ಯ ಅಂತ. ಸೊ ಆಗ್ನೇಯ ದಿಕ್ಕು ಬಗ್ಗೆ ಮಾತಾಡಿದಾಗ ನಾವು ಹೇಳಿದ್ದು ಅಲ್ಲಿ ಹೆಣ್ಣುಮಕ್ಕಳ ಸ್ಥಾನ ಅಂತ. ಅದೇ ರೀತಿ ನೀವು ಲೆಫ್ಟ್ಗೆ ಪೂರ್ವಕ್ಕೆ ಎಡಗಡೆಗೆ ಬಂದರೆ ಅಂದರೆ ಈಶಾನ್ಯ, ಅದು ಯಾರು ಅಂದರೆ ಮನೆಯಲ್ಲಿ ಇರ್ತಕ್ಕಂಥ ಗಂಡು ಮಕ್ಕಳು, ನಮ್ಮ ಸಂತತಿ, ನಮ್ಮ ವಂಶ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಕಾರಕತ್ವ ವಹಿಸ್ತಕ್ಕಂಥ ಸ್ಥಳ. ಸೊ ಆ ಈಶಾನ್ಯದಲ್ಲಿ ಏನಾದರೂ ತೊಂದರೆಗಳಿತ್ತು ಅಂತ ಇಟ್ಕೊಳ್ಳಿ, ನಮಗೆ ಅಲ್ಲಿ ಇರ್ತಕ್ಕಂಥ ಗಂಡು ಮಕ್ಕಳಿಗೆ ಆರೋಗ್ಯದ ಕೊರತೆ. ಇವಾಗ ನಮಗೊಬ್ಬರು ಕಾಲರ್ ಮಾತಾಡಿದ್ರಲ್ಲ, ದಿಢೀರಂತ ಯಜಮಾನರು ತೀರೋದ್ರು, ಇಲ್ಲ ತೀರೋಗಲಿಲ್ಲ, ಅದು ದೊಡ್ಡ ಆಘಾತ. ಆ ದೊಡ್ಡ ಆಘಾತನ ಇವಾಗ ನೆನೆಸ್ಕೊಂಬಿಟ್ಟು ಮತ್ತೆ ತಲೆಗೆ ಹಾಕ್ಕೊಂಬಿಡ್ಬೇಡಿ. ಆದರೆ ಮಕ್ಕಳಿದ್ದಾರೆ, ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ನಾನು ಅಂದ್ಕೊಂಡಂಗೆ ಅವನು ಓದು ಅಂದರೆ ಅವನು ಓದಲ್ಲ ಅಂತಾನೆ, ಇಲ್ಲ ಆಡು ಅಂದರೆ ಅವನು ಇನ್ನೊಂದು ಥರ ಆಡ್ತಾನೆ. ಸೊ ಎಲ್ಲ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಜಾಸ್ತಿ ತಂದೆ ಮಕ್ಕಳ ನಡುವೆ, ತಂದೆ ತಾಯಿ ಮಕ್ಕಳ ನಡುವೆ ಭಾಳಷ್ಟು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರೋದಕ್ಕೆ ಈಶಾನ್ಯ ಕಾರಣ ಆಗುತ್ತೆ. ಅದಕ್ಕೆ ಈಶಾನ್ಯದಲ್ಲಿ ಮಾತ್ರ ಯಾವತ್ತೇ ಆಗಲಿ ದೊಡ್ಡ ಭಾರದ ವಿಷಯಗಳು, ಸ್ಟೇರ್ ಕೇಸ್ ಅಂತೆ ಆದಂತೆ ಇದಂತೆಲ್ಲ ಇಡಬಾರ್ದು ಅಂತ. ಆದರೂ ಸ್ವಂತ ಮನೇಲಿರ್ತಕ್ಕಂಥವ್ರು ಆ ಥರ ಚಾನ್ಸಸ್ ಇದೆ, ಸ್ವಲ್ಪ ಏನೋ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಹಣಕಾಸಿನ ವಿಷಯದಲ್ಲಿ ಅನುಕೂಲವಾಗಿದ್ದೀವಿ ಅಂದರೆ ತೆಗೆದು ಬಿಡಿ. ಇಲ್ಲ ಅಂದ ಪಕ್ಷದಲ್ಲಿ ಬಾಡಿಗೆ ಮನೇಲಿದ್ದೀವಿ, ಆ ಥರದ್ದೆಲ್ಲ ಇದ್ದೀವಿ, ಒಂದು 2 ವರ್ಷಕ್ಕೆ 3 ವರ್ಷಕ್ಕೆ ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀವಿ, ಈ ಥರದ್ದೆಲ್ಲ ಇರತಕ್ಕಂಥವ್ರು ಇನ್ನು ಏನು ಆ ಥರದ್ದೆಲ್ಲ ಏನು ಮಾಡ್ಕೊಳೋಕ್ಕಾಗಲ್ಲ ಅನ್ನೋರಿಗೆ ಸಣ್ಣ ಸಣ್ಣ ಮನೆ ಇದೆ, ಬಾಡಿಗೆ ಮನೆ ಇದೆ, ಅಲ್ಲಿ ಈಶಾನ್ಯದಲ್ಲಿ ಏನೋ ಸ್ವಲ್ಪ ತೊಂದರೆ ಇದೆ, ನಾನು ಹೇಳಿದ್ದಂಥ ಸ್ಟೇರ್ ಕೇಸೇ ಅಂತಲ್ಲ, ಬೇರೆ ಏನೇನೋ ಬೇರೆ ಇರದೆ ಅಂತ ಹೇಳಿದ್ರೆ, ಆ ಥರದ್ದು ಏನಾದರೂ ಮಕ್ಕಳಲ್ಲಿ ತುಂಬ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ತಿದೆ ಅಂದರೆ ಅಲ್ಲಿ ಏನು ಮಾಡ್ತೀರ ಅಂದರೆ, ಒಂದು 5x5 ಇಂಚಲ್ಲಿ ಹಳದಿ ಬಣ್ಣದ್ದು ಒಂದು ಹಾರ್ಡ್ಬೋರ್ಡ್, ಹಳದಿ ಬಣ್ಣದ್ದು ಹಾರ್ಡ್ಬೋರ್ಡ್ ಅದನ್ನು ಅಲ್ಲಿ ಇಡ್ತಕ್ಕಂಥದ್ದು ಉತ್ತಮ. ಸೊ ದೇವರು ಶಕ್ತಿ ಕೊಟ್ಟಿದ್ದರೆ ಒಂದು ಬಂಗಾರದ ನಾಣ್ಯ ಸಣ್ಣದಾಗಿ ಅದು ಕಣ್ಸಿಡೋದು ಉತ್ತಮ. ಬಂಗಾರದ ನಾಣ್ಯ ಕಾಸ್ಟ್ಲಿ ಆಗುತ್ತೆ, ಒಂದು ಸಣ್ಣದ ನಾನು ಹೇಳ್ತಿದ್ದೀನಿ, ಅದಕ್ಕೆ ತುಂಬ ದೊಡ್ಡದಾಗಿ 1 ಗ್ರಾಮ್ 2 ಗ್ರಾಮಲ್ಲಿ ತನ್ನಿ ಅಂತ ಹೇಳಲ್ಲ, ಒಂದು ಸಣ್ಣದಾಗಿ ಒಂದು 1/4 ಗ್ರಾಮ್ ಅಲ್ಲಿ ಅಂಟಿಸಿಡಿ, ಸ್ವಲ್ಪ ಚೆಕ್ ಮಾಡ್ತಾ ಇರಿ, ಕೆಳಗಿಳಗೆ ಬಿಳಿದಿದ್ದಂಗೆ ಬಿದ್ದರೆ ಕಷ್ಟ ಯಾರಾದರೂ ಎತ್ಕೊಂಡಿದ್ರೆ ಅಷ್ಟೇ, ಅದು ನಿಮ್ಮನ್ನಲ್ಲಿ ತಾನೇ ಬೀಳುತ್ತೆ. ಸೊ ಯಾಕಂದರೆ ಬಂಗಾರನೇ ಗುರುವಿಗೆ ಆಗಿ ಬರ್ತಕ್ಕಂಥ ಒಂದು ಲೋಹ, ಅದನ್ನು ಹಾಕ್ಕೊಳ್ಳೋದು ಉತ್ತಮ. ಸೊ ಆ ಥರ ಒಂದು ಹಾರ್ಡ್ಬೋರ್ಡಲ್ಲಿ ಇಟ್ಟರಿ ಅಂದರೆ ಅದು ಒಳ್ಳೆಯದಾಗುತ್ತೆ, ಅಲ್ಲಿ ಆ ನೆಗೆಟಿವ್ ವೈಬ್ರೇಷನ್ಸ್ ಏನಿರುತ್ತೋ ಅದನ್ನು ನಲ್ಲಿಫೈ ಮಾಡುತ್ತೆ. ಹಳದಿ ಬಣ್ಣನೇ ಗುರುವಿಗೆ ಶ್ರೇಷ್ಠ, ಬಂಗಾರ ಕೂಡ ಹಳದಿ ಬಣ್ಣನೇ, ಆದ್ದರಿಂದ ಎಲ್ಲೋ. ಸೊ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಇದೊಂದನ್ನು ಮಾತ್ರ ಮಾಡ್ಕೊಳ್ಳಿ. ಆಮೇಲೆ ಆ ಮನೇಲಿ ಸ್ವಲ್ಪ ಹೆಚ್ಚಾಗಿ ಮಕ್ಕಳ ನಡುವೆ ಏನೋ ಸ್ವಲ್ಪ ತೊಂದರೆ ಬರ್ತಿದೆ ಅಂದರೆ, ಶಿವನ ದೇವಸ್ಥಾನದಲ್ಲಿ ದಕ್ಷಿಣ ಮೂರ್ತಿಗೆ ಗುರುವಾರ ದಿನ ತುಂಬ, ಯಾವುದೇ ಶಿವನ ದೇವಸ್ಥಾನ ಅಂದರೆ ದಕ್ಷಿಣಕ್ಕೆ ನೋಡ್ಕೊಂಡಂಗೆ ಪ್ರಸಿದ್ಧಿ ಇರತಕ್ಕಂಥ ಶಿವನ ದೇವಸ್ಥಾನದಲ್ಲಿ ದಕ್ಷಿಣ ಮೂರ್ತಿ ವಿಗ್ರಹ ಇರುತ್ತೆ. ಗುರುವಾರ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಏನು ಮಾಡ್ತೀರ ಅಂದರೆ, ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳನ್ನು ಅಲ್ಲಿ ಗಂಡು ಮಕ್ಕಳ ವಿಷಯದಲ್ಲಿ ಮಾತ್ರ ನಾನು ಹೇಳ್ತಿರೋದು, ಗಂಡು ಮಕ್ಕಳು ಅಪ್ಪ ಅಮ್ಮನಿಗೆ ಚೆನ್ನಾಗಿ ನಡ್ಕೊತಿಲ್ಲ ಅಂತ ಅಂದಾಗ ನೀವು ಒಂದು ಕಡಲೆಕಾಳಲ್ಲಿ ಹಾರ ಮಾಡಿ ಆ ದಕ್ಷಿಣ ಮೂರ್ತಿಗೂ ಕೊಟ್ಟು ಒಂದು ಅರ್ಚನೆ ಪೂಜೆಯನ್ನು ಅವ್ರ ಹೆಸರಲ್ಲಿ ಮಾಡ್ಕೊಂಡು ಬರೋದು, ಜೊತೇಲಿ ನಾನು ಹೇಳಿರ್ತಕ್ಕಂಥ ಈ ವಿಷಯವನ್ನು ಮಾಡಿದ್ರೆ ಮನೆಯಲ್ಲಿರ್ತಕ್ಕಂಥ ಈಶಾನ್ಯದ ದೋಷಗಳು ಸ್ವಲ್ಪ ಕಡಿಮೆ ಆಗುತ್ತೆ, ನಿಮ್ಗೊಂದು ಸ್ವಲ್ಪ ಮಾನಸಿಕ ನೆಮ್ಮದಿ ಕೊಡುತ್ತೆ, ಮಕ್ಕಳಲ್ಲಿ ಸ್ವಲ್ಪ ಒಳ್ಳೆ ಬೆಳವಣಿಗೆ ನೋಡ್ಬೋದು ಗಂಡು ಮಕ್ಕಳಲ್ಲಿ. ನಮಸ್ಕಾರ, ನಾನು ನಿಮ್ಮ ಜಯಶ್ರೀನಿವಾಸನ್ ಗುರುಜಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೇಟೆಸ್ಟ್ ವಿಡಿಯೋ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ.